ಕಾಳಿಂಗ ಯಾಕಲೆ ತೋಟ ಸರಿಯಾಗಿ ಬಾಳಿ ತೋಟ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಕಾಣುತ್ತಾ ನಮಗನ ಅಲ್ಲದೆ ಎಲ್ಲ ತೋಟ ಹಾಳಾಗಬೇಕು ಸರಿಯಾಗಿ ಮಾತಾಡ್ಕೊಂಡೇ ಕಂಡ ಗೌಡ್ರ ಈ ತಾಳ್ಗಳಿಗೆ ಹೇಳಿ ಹೇಳಿ ಸಾಕಾಗಿದೆ ಇನ್ನು ಮುಂದೆ ನಾನು ನಿಂತ್ಕೊಂಡು ಮಾಡಿ ತಪ್ಪು ಮಾಡಿ ಬರ್ತಿದ್ರು ಅದೇನ್ ಮಾಡ್ತೇ ಗೊತ್ತಿಲ್ಲ ಕಾಳಿಂಗ ಇನ್ನೊಂದು ವಾರ ಅನ್ನೋದ್ರಾಗ ಈ ಬಾಳಿ ತೋಟ ಸರಿಯಾಗಬೇಕು ಯಾಕಂದ್ರೆ ದುಡ್ಡು ಮಗನ ನೋಡ ತೆಂಗಿನ ತೋಟಕ್ಕ ದಾರಿ ಬಂದವ ನೀನು ಲೋಡ್ ಮಾಡಿ ಸರಿಯಾಗಿ ಕಳಿಸಿ ಸರಿ ಕೊಡ್ರಿ ಹೇಳ್ದಂಗೆ ಆಗ್ಲಿ ಆದ್ರೂ ಕೊಡ್ರ ನಮ್ಮೂರಿಗೆ ನಾವು 300 ಮನೆ ಬಂದವಂತಲ್ಲ ಅದ್ರಾಗ ನಮ್ಮೂರು ಗ್ರಾಮ ಪಂಚಾಯತ್ ಮೆಂಬರ್ಸ್ 200 ಮನೆ ಕಾಳಿಂಗ ಅಲ್ಲದೆ ನಿನಗೆ ರಾಜಕೀಯ ಅಂದ್ರೆ ಗೊತ್ತಿಲ್ಲ ಮಗನ ಈ ರಾಜಕೀಯದಲ್ಲಿ ಪರಿಣಿತ ಮಾತ್ರ ಹಂಗ್ ಮಾಡುವಂತ ಹೇಳಿದ್ದೆ ಈ ಗೌಡ ಇಡೀ ರಾಜಕೀಯದ ಎಷ್ಟೋ ಹೋಲಿಸಿ ಅವರೇ ಎದುರಿಗೆ ರಾಧವನಿ ಅಂತ ಬರೆದಂತ ಕಾಳಿಂಗ ಅದಕ್ಕೋಸ್ಕರ ಈ ಊರಿನ ಜನರಿಗೆ ಈ ರಂಗೇಗೌಡನ ಮಾತು ಅಂದ್ರೆ ವೇದವಾಕ್ಯ ಈ ಮಂಗ ಜಾತಿ ಮಾನವರಿಗೆ ಈ ರಂಗೇಗೌಡನ ರಂಗಿನಟ ಅದೇ ತಿಳಿಬೇಕು ಮಗನ ಒಂದ್ ವೇಳೆ ಗೊತ್ತಾದ್ರೆ ಬಂದ್ರೆ ಅವರ ನಿನ್ನಂತ ಧೀರ ಶೂರ ನನ್ನ ಜೊತೆಗಿದ್ರೆ ಯಾವ ಬರಾವಿಲ್ಲ ಅಂಜಿಲ್ಲ ಅಂದಂಗ ಕಾಳಿಂಗ ಬರೀ ಕಲ್ದಿ ತಗೊಂಡು ಪಬ್ಲಿ ತಗೊಂಡು ಆ ಕಡೆ ಈ ಕಡೆ ಈ ರಂಗೇಗೌಡನ ಕಡೆಗೆ ಕೆಲಸ ಮಾಡ್ತೀವಿ ಅಲ್ಲ ನನ್ನ ತೋಟ ತೆಕೊಂಡ್ರೆ ಹಕ್ಕಿಗಳನ್ನು ಮತ್ತ ಈಗ ಏನಾದ್ರೂ ಹಕ್ಕಿ ಐತೆ ಮತ್ತೆ ಯಾಕಂದ್ರೆ ನನಗೂ ಈಗ ವಯಸ್ಸಾಗೈತ್ರಿ ವಯಸ್ಸಾದ್ರೂ ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗ್ತದೆ ಯಾವುದು ಒಂದು ನನ್ನ ಮನಸ್ಸಿನ ಆಸೆಯನ್ನು ಈಡೇರಿಸಿಕೊಳ್ತೇನೆ ಮನ್ಯಾಗ ಕೆಲಸ ಐತಿ ಕೆಲಸ ಮಾಡಿ ನಾನು ಹೋಗ ನಿಂಗೆ ಗೊತ್ತೈತಿ ಹುಷಾರಾಗಿರ್ಬೇಕು ಗೌಡ್ರ ಅವಿವೇಕಿ ಈ ರಂಗೇಗೌಡಗ